फ्रेंड्स मल्लिगे माडु चैनल के स्वागत इवत्तु नावु काई होळिगे हेगे माडोदेंबुदन्न नोडोण अदक्किंत मोदलु नन्न चानल अन्नु होसदागि नोड्तिरोरु मत्तु सब्स्क्राइब माड्तिरोरु प्लीज सब्स्क्राइब माडि हत्रदल्लि बरुवंत बेल बटन अन्नु ओत्ति आग नानु माडिरुवंत वीडियोगळु नेरवागि निम्मन्न तलुपुत्तदे ईग काई होळिगे हेगे माडोदेंबुदन्न नोडोण मोदलिगे ओंदु बौल् तक्कोळ्ळि अदक्के नानु इल्लि ओंदु कप् नष्टु मैदा हिट्टन्न हाकोळ्ता इद्देने ನೀವು ಇಲ್ಲಿ 1 ಕಪ್ ಮೈದಾ ಹಿಟ್ಟು ಅಂದ್ರೆ ಒಂದು ಅರ್ಧ ಕೆಜಿ ನೀವು ತಗೊಳ್ಳೋದಾದ್ರೆ ಮೈದಾ ಹಿಟ್ಟು ಒಂದು 1/2 ಕೆಜಿ ನೀವು ಚಿರೋಟಿ ರವೆಯನ್ನ ತಗೊಳ್ಳಬೇಕು ಇಲ್ಲದ್ರೆ ಖಾಲಿ ಮೈದಾ ಹಿಟ್ಟಲ್ಲೇ ಮಾಡಿದ್ರೆ ಆಗ್ತದೆ ನೋಡಿ ನಾನು ಇಲ್ಲಿ ಒಂದು 4 ಸ್ಪೂನ್ ಅಷ್ಟು ದೊಡ್ಡ ಸ್ಪೂನ್ ಚಿರೋಟಿ ರವೆ ಹಾಕೊಳ್ತಾ ಇದ್ದೇನೆ ಇದು ಎಲ್ಲ ಮಿಕ್ಸ್ ಮಾಡಿ ಈಗ ಏನು ಹಾಕೋಬೇಡಿ ಅಂದ್ರೆ ಎಣ್ಣೆ ಉಪ್ಪು ಏನು ಹಾಕೊಳ್ಳೋದು ಬೇಡ ಈಗ ನೀರು ಹಾಕಿ ಚೆನ್ನಾಗಿ ಕಲಸ್ಕೊಳ್ಳಬೇಕು ನೀರು ಹಾಕಿ ಕಲಸ್ಕೊಳ್ಳಿ ನೋಡಿ ಈ ತರ ಕಲಸ್ಕೊಳ್ಳಬೇಕು ಅಂದ್ರೆ ಅಂಟಬೇಕು ಈಗ ಇದಕ್ಕೆ ನಾವು ಉಪ್ಪು ಮತ್ತೆ ಸ್ವಲ್ಪ ಅರಿಶಿನ ಪೌಡರ್ ಅನ್ನು ಹಾಕೊಳ್ಳಬೇಕು ನೋಡಿ ಕೈಗೆಲ್ಲ ಈ ತರ ಅಂಟಿಕೊಳ್ಳಬೇಕು ಈಗ ಎಣ್ಣೆಯನ್ನು ಸೇರಿಸಿಕೊಳ್ಳೋದು ಬೇಡ ಸ್ವಲ್ಪ ಕಲಸಿದ ನಂತರ ಎಣ್ಣೆ ಹಾಕೋಣ ಈಗ ಇದಕ್ಕೆ ಉಪ್ಪನ್ನ ಹಾಕೊಳ್ಳಬೇಕು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ಅದೇ ರೀತಿ ಸ್ವಲ್ಪ ಅರಿಶಿನ ಪೌಡರ್ ಹಾಕಿ ಸ್ವಲ್ಪ ಸಾಕು ಒಂದು ಚಿಟಿಕೆ ಹಾಕಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳಬೇಕು पुनः बेकादरे स्वल्प नीरन्न सेरिसिकोळ्ळबहुदु नोडि ई तर बरबेकु हीगे हिट्टु कलसिकोंडागिदे ईग इदक्के ओंदु 5 रिंद 6 स्पून अष्टु एण्णेयन्न हाकि नानु इल्लि एळ्ळे एण्णे हाकोळ्ता इद्देने हाकि ओम्मे मिक्स माड्कोळ्ळि ಎಳ್ಳೆಣ್ಣೆ ಒಳ್ಳೆದು ಅಲ್ಲಿ ನೀವು ಯಾವುದೇ ಎಣ್ಣೆಯನ್ನ ಯೂಸ್ ಮಾಡ್ಕೊಳ್ಳಬಹುದು ಮನೆಯಲ್ಲಿ ಇದ್ದ ಎಣ್ಣೆಯನ್ನ ಯೂಸ್ ಮಾಡ್ಕೊಳ್ಳಿ ಆದ್ರೆ ಎಳ್ಳೆಣ್ಣೆ ಹಾಕಿದ್ರೆ ಒಳ್ಳೆಯ ಅಂಟಂಟಾಗಿ ಎಣ್ಣೆಣ್ಣೆ ಇರ್ತದಲ್ಲ ಈಗ ಇದನ್ನ ಒಮ್ಮೆ ಮಿಕ್ಸ್ ಮಾಡಿ ಎಣ್ಣೆ ಕುಡಿತದಿದು ಒಳ್ಳೆ ಇದು ಹಿಗ್ಬೇಕು ಮತ್ತೆ ಚಿರೋಟಿ ಹಾಕಿದೇವಲ್ಲ ಒಮ್ಮೆ ಕೈಯಲ್ಲೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ ಈಗ ನೋಡಿ ಎಷ್ಟು ಸ್ಮೂತ್ ಆಗಿದೆ ಈ ತರ ನೀವು ಮಾಡ್ಕೊಳ್ಳಬೇಕು ಇದಕ್ಕೆ ಈಗ ಒಂದು 1/2 ಕಪ್ ನಷ್ಟು ಎಣ್ಣೆ ಹಾಕಿ ಇದನ್ನ ಹೀಗೆ ಬಿಡಬೇಕು ಒಂದು 2 ಗಂಟೆ ಬಿಡಬೇಕು ಯಾಕಂದ್ರೆ ನಾನು ಇಲ್ಲಿ ಇದಕ್ಕೆ ಚಿರೋಟಿ ರವೆ ಹಾಕೊಂಡಿದ್ದೇನೆ ನೀವು ಮೈದಾ ಹಿಟ್ಟು ಹಾಕಿದ್ರೆ ಒಂದು 1 ಗಂಟೆ ಸಾಕಾಗ್ತದೆ ನೋಡಿ ಹಾಕ್ತಾ ಇದ್ದೇನೆ ನಾನು ಎಳ್ಳೆಣ್ಣೆ ಇದೆಲ್ಲ ಇದರಲ್ಲಿ ಚೆನ್ನಾಗಿ ಹೀರಬೇಕು ಇದನ್ನ ಹೀಗೆ ಮುಚ್ಚಿಡಿ ಹೀರ್ಕೊಳ್ಳುತ್ತದೆ ಒಂದು ಪ್ಲೇಟ್ ಅನ್ನು ಇದಕ್ಕೆ ಮುಚ್ಚಿಡುವ ಇದನ್ನ ಈಗ ಮುಚ್ಚಿಡಬೇಕು ಈ ಒಂದು ಪ್ಲೇಟ್ ಅನ್ನು ನಾನು ಮುಚ್ಚಿ ಇರ್ತೇನೆ 2 ಗಂಟೆ ಬಿಟ್ಟು ಇದನ್ನ ನೋಡುವ ಈಗ ನಾವು ಪೂರಣ ಮಾಡ್ಕೊಳ್ಳುವ ಇಲ್ಲಿ ನಾನು ತೆಂಗಿನಕಾಯಿ ಮತ್ತು ಇದು ಬೆಲ್ಲ ತಕೊಂಡಿದ್ದೇನೆ ಈಗ ಬೆಲ್ಲ ನಾನು ಈ ಕಪ್ ಅಲ್ಲಿ 1/4 ಕಪ್ ತಕೊಂಡಿದ್ದೇನೆ ತೆಂಗಿನ ತುರಿ 2 ಕಪ್ ನಷ್ಟು ತಕೊಂಡಿದ್ದೇನೆ ಇದೇ ಕಪ್ದು ಅಳತೆ ನೀವು ಬೇಕಾದ್ರೆ ಸ್ವಲ್ಪ ಜಾಸ್ತಿ ಹಾಕೋಬಹುದು 1 ಕಪ್ ತಕೊಳ್ಳಬಹುದು 1 ಕಪ್ ಇದು ತಕೊಂಡ್ರೆ 2 ಕಪ್ ತೆಂಗಿನ ತುರಿ ತಕೊಳ್ಳಬಹುದು ನಾನು ಇಲ್ಲಿ 1/4 ಕಪ್ ನಷ್ಟು ಬೆಲ್ಲ ತಕೊಂಡಿದ್ದೇನೆ 2 ಕಪ್ ನಷ್ಟು ತೆಂಗಿನ ತುರಿ ತಕೊಂಡಿದ್ದೇನೆ ಇದನ್ನ ಈಗ ನಾನು ಮಿಕ್ಸಿ ಜಾರ್ ಅಲ್ಲಿ ಹಾಕ್ತೇನೆ ಬೆಲ್ಲವನ್ನಲ್ಲ ತೆಂಗಿನ ತುರಿಯನ್ನು ಮಿಕ್ಸಿ ಜಾರಲ್ಲಿ ಹಾಕಿ ಒಂದು ಸುತ್ತು ಸುತ್ತಿಕೊಳ್ಳಬೇಕು ಮಿಕ್ಸಿ ಜಾರಿಗೆ ಹಾಕೊಂಡಿದ್ದೇನೆ ಇದನ್ನ ಒಂದು ಸುತ್ತು ಸುತ್ತಿದ್ರೆ ಸಾಕು ಬೇಕಾ ನಿಮಗೆ ಇಷ್ಟ ಇಲ್ಲಾದ್ರೆ ಹೀಗೆ ಹಾಕಬಹುದು ಮಿಕ್ಸಿ ಜಾರಿಗೆ ಹಾಕಬೇಕು ಅಂತ ಇಲ್ಲ ನೋಡಿ ತೆಂಗಿನಕಾಯನ್ನ ಒಂದು ಸುತ್ತು ರುಬ್ಕೊಂಡಿದ್ದೇನೆ ಒಂದು ಅಗಲವಾದ ಪ್ಯಾನ್ ತಕೊಂಡಿದ್ದೇನೆ
ಇದಕ್ಕೀಗ ಬೆಲ್ಲ ಹಾಕೋಬೇಕು. ಇದನ್ನು ತುರಿದಿಟ್ಕೊಂಡಿದ್ದೇನೆ ನಾನು, ತುಂಡು ಬೆಲ್ಲ ಕೂಡ ಹಾಕಬಹುದು. ಇದಕ್ಕೆ ಸ್ವಲ್ಪ ನೀರು ಹಾಕಿ ಸ್ವಲ್ಪ ನೀರು ಮಾಡ್ಕೊಳ್ಬೇಕು. ಒಂದು ಎರಡು ಸ್ಪೂನು ನೀರು ಹಾಕ್ಕೊಂಡಿದ್ದೇನೆ. ಪಾಕ ಏನು ಬೇಡ, ಖಾಲಿ ಬೆಲ್ಲ ಕರಗಿದ್ರೆ ಸಾಕು. ಬೆಲ್ಲ ಎಲ್ಲ ಕರಗಲಿ. ಬೆಲ್ಲ ಎಲ್ಲ ಕರಗಿದೆ. ಇದಕ್ಕೀಗ ತೆಂಗಿನ ತುರಿಯನ್ನು ಹಾಕ್ಕೊಳ್ಬೇಕು. ಮಿಕ್ಸಿ ಜಾರಲ್ಲಿ ನಾವು ಒಂದು ಸುತ್ತ ಹಾಕಿದ್ದೇವಲ್ಲ, ಆ ತೆಂಗಿನ ತುರಿಯನ್ನು ಹಾಕ್ಕೊಳ್ಳಿ. ತೆಂಗಿನ ತುರಿ ಎಲ್ಲ ಹಾಕ್ಕೊಂಡಾಗಿದೆ. ತೆಂಗಿನ ತುರಿ ಹಾಕ್ಕೊಂಡಾಗಿದೆ. ಇದಕ್ಕೀಗ ಒಂದು ಸ್ಪೂನಷ್ಟು ಏಲಕ್ಕಿ ಪೌಡ್ರನ್ನು ಹಾಕ್ಕೊಡುವ. ಹಾಕಿ ಸ್ವಲ್ಪ ಗಟ್ಟಿಯಾಗುವವರೆಗೆ, ಅಂದರೆ ಇದು ಸ್ವಲ್ಪ ನೀರಿದೆ ಅಲ್ಲ, ಸ್ವಲ್ಪ ಗಟ್ಟಿ ಹಾಕಬೇಕು. ತುಂಬ ಗಟ್ಟಿ ಮಾಡ್ಕೊಳ್ಬೇಡಿ, ಗಟ್ಟಿ ಆಗ್ತದೆ. ಸ್ವಲ್ಪ ಮೆತ್ತಗೆ ಹಾಕಬೇಕು. ಈಗ ಆಗಿದೆ. ಇದನ್ನು ತಣಿಲಿಕ್ಕೆ ಬಿಡಬೇಕು. ಗ್ಯಾಸನ್ನು ಆಫ್ ಮಾಡ್ಕೊಳ್ಳಿ. ಇದನ್ನು ತಣಿಲಿಕ್ಕೆ ಬಿಡಬೇಕು. ಫುಲ್ ತಣಿಬೇಕಿತ್ತು, ಒಂಚೂರು ಬಿಸಿ ಇರಬಾರ್ದು. ಆಮೇಲೆ ನಾವು ಹೋಳಿಗೆ ಮಾಡ್ಕೊಳ್ಳೋದು. ಇದೀಗ ಫುಲ್ಲು ತಣ್ಣಿದೆ. ಇದನ್ನೀಗ ನೀವು ಒಂದು ಇಷ್ಟಿಷ್ಟು ದೊಡ್ಡದು ಲಡ್ಡು ಥರ ಮಾಡಿಟ್ಕೊಳ್ಬೇಕು. ಆಗ ಹೋಳಿಗೆ ಮಾಡಲಿಕ್ಕೆ ಸುಲಭ ಆಗ್ತದೆ. ಈ ಥರ ಎಲ್ಲ ಪ್ಲೇಟಲ್ಲಿ ಹಾಕಿಡಿ, ಅಂದರೆ ಮಾಡಿ ಇಟ್ಕೊಳ್ಬೇಕು. ಈಗ ನಮ್ಮ ಕಣಕ ನೋಡುವ, 2 ಗಂಟೆ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಮೆತ್ತ ಮೆತ್ತಗೆ ಆಗಿದೆ. ವಾವ್. ಇದನ್ನು ಒಮ್ಮೆ ಎಲ್ಲ ಮಿಕ್ಸ್ ಮಾಡಿ ನೋಡಿ, ಹೀಗೆ ಬರಬೇಕು ನೋಡಿ, ಎಷ್ಟು ಚೆನ್ನಾಗಿ ಬರ್ತದೆ. ಇದನ್ನೊಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಇದರಲ್ಲೀಗ ಅರ್ಧ ಭಾಗ ಮಾಡ್ಕೊಳ್ತಾ ಇದ್ದೇನೆ, ಅಂದರೆ ಸ್ವಲ್ಪ ತೆಕ್ಕೊಳ್ತಾ ಇದ್ದೇನೆ. ತೆಗೆದು ಕಟ್ಟಾಗ್ತದೆ ಒಳ್ಳೆ ನೋಡಿ, ಇಷ್ಟು ದೊಡ್ಡದನ್ನು ತಗೊಂಡು ಹೀಗೆ ಮಾಡ್ಕೊಳ್ಳಿ. ನಿಮಗೆ ಎಷ್ಟು ದೊಡ್ಡ ನೋಡಿ, ಈ ಥರ ಮಾಡಲಿಕ್ಕೆ ಬರ್ತದೆ. ಇದನ್ನು ಹೀಗೆ ಮಾಡಿಟ್ಕೊಳ್ಳಿ. ಕಣಕ ಹೂರ್ಣ ಕೂಡ ನಾವು ಉಂಡೆ ಮಾಡಿಟ್ಕೊಂಡಿದ್ದೇವೆ, ಇದನ್ನು ಕೂಡ ಹೀಗೆ ಮಾಡ್ಕೊಳ್ಬೇಕು. ಇಲ್ಲಿ ನಾನು ಬಟರ್ ಪೇಪರ್ ತಗೊಂಡಿದ್ದೇನೆ ನೋಡಿ, ನೀವು ಬಾಳೆ ಎಲೆಯಲ್ಲಿ ಮಾಡ್ಕೊಳ್ಬೋದು. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಬೇಕು ಫಸ್ಟಿಗೆ. ಮೊದಲಿಗೆ ಕಣಕ ತಗೊಳ್ಳಿ. ಕಣಕವನ್ನು ಸ್ವಲ್ಪ ಹೀಗೆ ಅಗಲ ಮಾಡ್ಕೊಳ್ಳಿ. ಆಮೇಲೆ ಇದರಲ್ಲಿ ಹೂರ್ಣ ನಾವು ಮಾಡಿಟ್ಕೊಂಡಿದ್ದೇವಲ್ಲ, ಅದನ್ನು ಇಟ್ಕೊಳ್ಬೇಕು. ಇಟ್ಟು ಒಂದೊಂದೇ ಸೈಡಿಂದ ಇದನ್ನು ಮುಚ್ಚುತ್ತಾ ಬರಬೇಕು. ಹೀಗೆ ಎಳೆದ್ರೆ ಬರ್ತದೆ, ಜಾಸ್ತಿ ಇದ್ದರೆ ಈಚೆ ಕಡೆ ಮಾಡ್ಕೊಳ್ಳಿ. ಹೀಗೆ ಚೆನ್ನಾಗಿ ಬರ್ತದೆ ಅದು ಸುಲಭದಲ್ಲಿ. ನೋಡ್ಬೋದು ನೀವು ಕಣಕ ಎಷ್ಟು ಸ್ಮೂತಾಗಿ ಆಗಿದೆ. ಹೀಗೆ ಮಾಡ್ಕೊಳ್ಳಿ. ಆಮೇಲೆ ಇದು ಬಟರ್ ಪೇಪರ್, ನೀವು ಬಾಳೆ ಎಲೆಯಲ್ಲೂ ಮಾಡ್ಬೋದು. ಒಂದು ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಳಿ. ಕೈಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೇಕು. ಆಮೇಲೆ ಇದನ್ನು ಹೀಗೆ ಮಾಡ್ಬೋದು, ಪ್ರೆಸ್ ಮಾಡ್ತಾ ಬನ್ನಿ ಸ್ವಲ್ಪ. ಆನಂತರ ಹೀಗೆ ಕೈಯಲ್ಲೇ ನೀವು ಹೋಳಿಗೆ ತಟ್ಕೊಳ್ಬೋದು, ಹೀಗೆ ಮಾಡ್ತಾ ಬರ್ಬೋದು. ಆಗಲಿಲ್ಲ ಅಂದರೆ ಚಪಾತಿ ಮಾಡುವ ರೋಲರ್ ಇದೆಯಲ್ಲ, ಅದರಲ್ಲಿ ಹೊಳೆದುಕೊಳ್ಬೋದು. ಹೀಗೆ ಮಾಡ್ಬೋದು. ಕೈಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ ಮಾತ್ರ. ಈಗ ರೋಲರಲ್ಲಿ ಸ್ವಲ್ಪ ಎಣ್ಣೆ ಉಜ್ಕೊಳ್ಳಿ ಎಲ್ಲ ಕಡೆ. ಹೀಗೆ ಮಾಡ್ತಾ ಬನ್ನಿ.
ಮೆಲ್ಲನೆ ಮಾಡ್ಕೊಳ್ಳಿ, ಪ್ರೆಸ್ ಮಾಡಬೇಕಂತಿಲ್ಲ, ಹೀಗೆ ಮೆಲ್ಲ ಒತ್ತಿದ್ರೂ ಅದು ಮೂವ್ ಆಗ್ತದೆ. ಹೀಗೆ ಮಾಡ್ಕೊಳ್ಳಿ, ಎಷ್ಟು ದೊಡ್ಡ ಹೋಳಿಗೆ ಬೇಕಾದರೂ ಮಾಡ್ಕೊಳ್ಬೋದು. ನೋಡಿ ಇಷ್ಟು ದೊಡ್ಡ ಹೋಳಿಗೆ ಮಾಡ್ಕೊಂಡಿದ್ದೇನೆ. ಈಗ ತವಾವನ್ನು ಬಿಸಿಗಿಟ್ಕೊಂಡಿದ್ದೇನೆ, ತವ ಬಿಸಿಗಿಟ್ಕೊಂಡಿದ್ದೇನೆ. ಅದಕ್ಕೆ ಒಂದು ಸ್ಪೂನಷ್ಟು ತುಪ್ಪ ಹಾಕಿ ಹೋಳಿಗೆಯನ್ನು ಮಾಡ್ಕೊಂಡಿದ್ದೇವಲ್ಲ ಅದನ್ನು ಇದರ ಮೇಲೆ ಹಾಕ್ಕೊಳ್ಬೇಕು. ಇದನ್ನು ಹೀಗೆ ಹಾಕ್ಕೊಳ್ಳಿ. ನೋಡಿ ಸ್ವಲ್ಪ ಹೊತ್ತಲ್ಲೇ ಇದು ಬಿಡ್ತದೆ. ನೀವು ಬಾಳೆ ಎಲೆಯಲ್ಲಿ ಹಾಕೋದಾದರೂ ಮಾಡ್ಕೊಳ್ಬೋದು. ಸ್ವಲ್ಪ ಹೊತ್ತು ಹೀಗೆ ಬಿಟ್ಟರೆ ಮೇಲಕ್ಕೆ ಬರ್ತದೆ ಇದು ಬಟರ್ ಪೇಪರ್. ಈಗ ಮೆಲ್ಲಕ್ಕೆ ತೆಗೆದುಕೊಳ್ಳಿ, ನೋಡಿ ಎಷ್ಟು ಚೆನ್ನಾಗಿ ಬರ್ತದೆ. ಇದನ್ನು ಮಗುಚಿ ಹಾಕಿ ಎರಡು ಕಡೆ ಕೂಡ ಬೇಯಿಸ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಮೇಲ್ಗಡೆ ಇನ್ನೊಂದು ತುಪ್ಪ ಹಾಕ್ಕೊಳ್ಳಿ, ಒಂದೊಂದು ಸ್ಪೂನು ತುಪ್ಪ ಹಾಕಿ. ನೋಡಿ ಚೆನ್ನಾಗಿ ಬಂದಿದೆ. ಎರಡು ಕಡೆ ಕೂಡ ಚೆನ್ನಾಗಿ ಬೆಂದಿದೆ. ಈಗ ನೋಡ್ಬೋದು ನೀವು ಕಾಯಿ ಹೋಳಿಗೆ ಚೆನ್ನಾಗಿ ಬಂದಿದೆ. ಇದನ್ನೀಗ ಬಿಸಿ ಬಿಸಿಯಾಗಿ ಸರ್ವ್ ಮಾಡ್ಕೊಳ್ಳಿ. ಇದೇ ಥರ ಎಲ್ಲ ಕಾಯಿ ಹೋಳಿಗೆಗಳನ್ನು ಮಾಡ್ಕೊಳ್ಳಿ. ನೋಡಿ ಚೆನ್ನಾಗಿ ಬಂದಿದೆ. ಆಗಿದೆ, ಈಗ ಇದನ್ನು ಬಿಸಿ ಬಿಸಿಯಾಗಿ ಸರ್ವ್ ಮಾಡ್ಕೊಳ್ಳಿ. ಇನ್ನೊಮ್ಮೆ ನೋಡ್ಕೊಳ್ಳಿ, ಬಟರ್ ಪೇಪರ್ ಮೇಲೆ ಹೂ ಕಣಕ ಹಾಕ್ಕೊಂಡಿದ್ದೇನೆ. ಇದರೊಳಗಡೆ ಒಂದು ಮಾಡಿಟ್ಕೊಂಡ ಹೂರ್ಣ ಹಾಕಿ ಒಂದೊಂದಾಗೆ ಇದನ್ನು ಮುಚ್ಚುತ್ತಾ ಬನ್ನಿ. ಒಂದೊಂದು ಸೈಡ ಹೀಗೆ ಮುಚ್ಚಿಕೊಂಡೇ ಬನ್ನಿ. ಈ ಥರ ಮುಚ್ಕೊಂಡ ನಂತರ ಇದನ್ನು ಮಧ್ಯಕ್ಕೆ ಒಂಚೂರು ಪ್ರೆಸ್ ಮಾಡಿ ಕೈಗೆ ಸ್ವಲ್ಪ ಎಣ್ಣೆ ಹಾಕ್ಕೊಡಿ. ಆಮೇಲೆ ಸ್ವಲ್ಪ ಸ್ವಲ್ಪವಾಗಿ ಪ್ರೆಸ್ ಮಾಡಿ, ಹೀಗೆ ಮಾಡಿ. ಎಣ್ಣೆ ಎಷ್ಟು ಹೀರ್ತದೆ ನೋಡಿ. ಹೀಗೆ ಪ್ರೆಸ್ ಮಾಡಲಿಕ್ಕೆ ಆಗಲಿಲ್ಲ ಹೇಳಿದರೆ ನೀವು ರೋಲರಲ್ಲಿ ಪ್ರೆಸ್ ಮಾಡ್ಕೊಳ್ಬೋದು. ಹೀಗೆ ಮಾಡಿಕೊಂಡ್ರೂ ಆಗ್ತದೆ. ನೋಡಿ ಚೆನ್ನಾಗಿ ಬರ್ತಿದೆ. ಹೀಗೆ ಮಾಡ್ಕೊಳ್ಳಿ. ಹೂರ್ಣ ಎಲ್ಲ ಕಡೆ ಆಗಬೇಕಲ್ಲ, ಅದಕ್ಕೆ ಹೀಗೆ ಮಾಡ್ಕೊಳ್ಬೋದು. ಹೆಚ್ಚು ಒತ್ತಬೇಡಿ, ಹೀಗೆ ಸುಮ್ಮನೆ ಟಚ್ ಮಾಡಿದರೆ ಸಾಕು, ಹೋಗ್ತದೆ ಅದು. ಹೀಗೆ ಮಾಡ್ಕೊಳ್ಳಿ, ತುಂಬ ಸುಲಭವಾಗಿ ಮಾಡ್ಬೋದು. ಫಸ್ಟ್ ಮಾಡೋದಾದರೂ ನೀವು ಸುಲಭವಾಗಿ ಇದನ್ನು ಮಾಡ್ಕೋಬೋದು. ಈಗ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಕಾಯಿ ಹೋಳಿಗೆ ರೆಡಿಯಾಗಿದೆ. ಇದನ್ನು ಟ್ರೈ ಮಾಡಿ, ತುಂಬ ಸುಲಭವಾಗಿ ಮಾಡ್ಬೋದು. ಹೊಸದಾಗಿ ಅಡುಗೆ ಕಲಿಯೋರು ಕೂಡ ತುಂಬ ಸುಲಭವಾಗಿ ಇದನ್ನು ಮಾಡ್ಬೋದು. ಮಾಡಿ ನೋಡಿ. ಏನಾದರೂ ಕಮೆಂಟ್ಸ್ ಇದ್ದರೆ ಅದನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಾಕಿ ವಿಡಿಯೋವನ್ನು ಶೇರ್ ಮಾಡ್ಕೊಳ್ಳಿ. ತುಪ್ಪ ಹಾಕಿ ಇದನ್ನು ತಿಂದು ನೋಡಿ, ಪುನಃ ಪುನಃ ನೀವು ಮಾಡ್ತೀರಾ. ಧನ್ಯವಾದಗಳು.